ಹಾಯ್, ನಾನು ನಿಮ್ಮ ಮೆಚ್ಚಿ ಆರ್ಜೆ ಸ್ಮಿತಾ. ನಾನೀಗ ಸದ್ಯಕ್ಕೆ ಕೋರಮಂಗಲ 6th ಬ್ಲಾಕ್ ನಲ್ಲಿ ಇರುವಂತ ಹ್ಯಾಪಿ ಪ್ಲೇಟ್ ಈ ಒಂದು ಜಾಗಕ್ಕೆ ನಾನು ಬಂದಿದ್ದೀನಿ. ಈ ಜಾಗದ ವಿಶೇಷತೆ ಏನು ಅಂತಂದ್ರೆ, ಈ ಒಂದು ರೆಸ್ಟೋರೆಂಟ್ ಇದೆ, ಹೌದು, ಅದ್ರ ಜೊತೆಗೆ ಆ ರೆಸ್ಟೋರೆಂಟ್ ಹೊರಗಡೆ ಒಂದು ಫ್ರಿಡ್ಜ್ ಕೂಡ ಇಟ್ಟಿದ್ದಾರೆ. ಆ ಫ್ರಿಡ್ಜ್ ಅಲ್ಲಿ ಏನಿದೆ ಅಂತ ನೀವೇ ನೋಡಿ. ಊಟ ಹಾಗೇನೆ ನೀರು, ಯಾರಾದರೂ ಬಂದು ಇಲ್ಲಿ ಊಟನ ಫ್ರೀಯಾಗಿ ತಿನ್ಕೊಂಡು ಹೋಗ್ಬೋದು. ಆ್ಯಂಡ್ ಬೆಳಿಗ್ಗೆ 8:30 ರಾತ್ರಿ 11:00 ಇಲ್ಲಿ ಊಟ ಲಭ್ಯವಿದೆ. ಎಲ್ಲೆಲ್ಲಿಂದ ಊಟ ಬರ್ತಾ ಇದೆ, ಹೇಗಿದೆ, ಜನ ಸ್ಪಂದಿಸ್ತಾ ಇದ್ದಾರೆ ಈ ಒಂದು ಇನಿಷಿಯೇಟಿವ್ಗೆ ಎಲ್ಲ ತಿಳ್ಕೊಳ್ಳೋಣ. ದ ಥಾಟ್ ಬಿಹೈಂಡ್ ದ ಫ್ರಿಡ್ಜ್ ವಾಸ್ ವೆನ್ ಐ ಸ್ಟಾರ್ಟೆಡ್ ದ ರೆಸ್ಟೋರೆಂಟ್, ವಿಚ್ ವಾಸ್ ಲಾಸ್ಟ್ ಇಯರ್, ಐ ವುಡ್ ಗೆಟ್ ಅ ಲಾಟ್ ಆಫ್ ಪೀಪಲ್. ಇಟ್ ವಾಸ್ ಲೈಕ್ ಸೆಲೆಬ್ರೇಟಿಂಗ್ ಡಿಮಾನಿಟೈಸೇಷನ್. ಓಕೆ, ದೇರ್ ಇಸ್ ಎ ATM ರೈಟ್ ನೆಕ್ಸ್ಟ್ ಟು ದ ಶಾಪ್. So I saw a lot of queue and I saw a lot of people crying for money and they were so hungry. So I was like, you know, if people who have money, this is the state. What happens to those who don't have money? Yeah. So yeah, that is how it occurred to me that I'll set up for everybody. Okay. It is free for everybody. Right. So avaru ivaru anta alla, yaradru bekadre bandu aa fridge inda uta tagondu tinabodu. Every day we make around 10 to 15 boxes. Okay. And we place that outside. Right. ಆ್ಯಂಡ್ ನೀವು ನೋಟಿಸ್ ಮಾಡಿದರೆ ಹೊರಗಡೆ ಊಟದ ಕ್ವಾಲಿಟಿ ಏನಿದೆ ಅದನ್ನು ಮೇಂಟೈನ್ ಮಾಡೋಂಥ ಒಂದು ಪ್ರಯತ್ನ ಕೂಡ ಮಾಡಿದ್ದಾರೆ. ಹಳಸೋಗಿರೋ ಊಟನ ತಂದಿಡೋದು, ಯಾರೋ ತಿಂದು ಮಿಕ್ಕಿರೋಂಥ ಊಟ ಅಲ್ವೇ ಅಲ್ಲ ಅದು. ಇಟ್ ಇಸ್ ಆ್ಯಕ್ಚುಲಿ ಗುಡ್ ಕ್ವಾಲಿಟಿ ಫುಡ್. ಇಟ್ ಇಸ್ ಗುಡ್ ಕ್ವಾಲಿಟಿ ಫುಡ್. ಎವ್ರಿ ಡೇ ವಿ ಗಿವ್ ದಮ್ ಫ್ರೆಶ್ ಫುಡ್ ಫ್ರಾಮ್ ಹ್ಯಾಪಿ ಪ್ಲೇಟ್. ವಿ ಮೇಕ್ ಶೂರ್ ಎಟ್ ಆಲ್ ಟೈಮ್ 20 ಬಾಕ್ಸಸ್ ಆರ್ ಇನ್ ದ ಫ್ರಿಡ್ಜ್ ಎಟ್ ಆಲ್ ಟೈಮ್. ವಾವ್, ಓಕೆ, ಇಟ್ ಇಸ್ ಸೋ ನೈಸ್ ಆಸ್ ಅ ಕಾನ್ಸೆಪ್ಟ್ ಇಟ್ ಸೆಲ್ಫ್, ದಟ್ ಇಟ್ಸ್ ವೆರಿ ಹಾರ್ಟ್ ವಾರ್ಮಿಂಗ್ ಆ್ಯಂಡ್ ಮೇಕ್ಸ್ ಅ ಪರ್ಸನ್ ಹ್ಯಾಪಿ ಟು ಇವನ್ ಹಿಯರ್ ಆಫ್ ಸಮಥಿಂಗ್ ಲೈಕ್ ದಟ್. ಆ್ಯಂಡ್ ಯು ಆರ್ ಡೂಯಿಂಗ್, ಐ ಆಮ್ ಶೋರ್ ಯು ಆರ್ ಗ್ಯಾದರಿಂಗ್ ಫಾರ್ ಮೋರ್ ಹ್ಯಾಪಿನೆಸ್ ದನ್ ವಾಟ್ ಐ ಆಮ್ ಫೀಲಿಂಗ್ ರೈಟ್ ನೌ. ಸೊ ಈ ಥರ ಒಂದು ಜಾಗ ಇರೋದು ಹ್ಯಾಪಿ ಪ್ಲೇಸ್ ಅಂತ, ಹ್ಯಾಪಿ ಪ್ಲೇಟಲ್ಲಿ ಪ್ಲೇಸ್ ಆಫ್ ಹೋಪ್ ಅಂತ ಒಂದು ಏನು ಶುರು ಮಾಡಿದ್ದಾರೆ. ಕೋರಮಂಗಲ 6th ಬ್ಲಾಕ್ನಲ್ಲಿ ಇದೆ. ಯಾರಾದರೂ ಬಂದು ಇಲ್ಲಿ ಊಟ ಮಾಡಬಹುದು, ₹30 ಕಾಂಟ್ರಿಬ್ಯೂಟ್ ಮಾಡಿದರೆ ಅವರೇ ಒಂದು ಬಾಕ್ಸ್ನ ಕೊಡ್ತಾರೆ. ನೀವು ಸಹ ತೊಗೊಂಡೋಗಿ ಅದನ್ನು ಆ ಫ್ರಿಡ್ಜ್ ಒಳಗಡೆ ಇಡಬಹುದು ಆ್ಯಂಡ್ ಯಾರಿಗಾದರೂ ಊಟದ ಒಂದು ದಾನ ಮಾಡಬಹುದು.